ಇದು ಬರೀ ಸೃಜನ್ ಲೋಕೇಶ್ ಹೇಳ್ತಿಲ್ಲ, ಈ ರೀತಿ ಕನ್ನಡದವರಾಗಿದ್ದು ಕನ್ನಡನ ಬಳಸಿ ಬೆಳೆದು ಕೋಟಿ ಕೋಟಿ ಲೂಟ್ ಹೊಡೆದು ಎಸ್ಟೇಟ್ ಇತ್ಯಾದಿ ಕೋಟಿ ಕೋಟಿ ಹಣ ಮಾಡಿದಾರಲ್ಲ ಕನ್ನಡನ ಬಳಸಿ ಅಂತವ್ರಿಗೆ. ಆದ್ರೆ ಇಲ್ಲಿ ಯಾವಳದೋ ಹುಟ್ಟುಹಬ್ಬನ ವಿಶ್ ಮಾಡಕ್ಕೆ ಹಿಂದಿ ಹಾಡು, ಹೆಂಡತಿ ಹುಟ್ಟುಹಬ್ಬ ವಿಶ್ ಮಾಡಕ್ ಹಿಂದಿ ಹಾಡು. ನಾಚಿಕೆ ಆಗಲ್ವೇನ್ರಯ್ಯ ನಿಮ್ಗೆ? ಮಾನ ಮರ್ಯಾದೆ ಇದೆಯಾ? ಬೆಳೆಯಕ್ಕೆ ದುಡ್ಡು ಮಾಡ್ಕೊಂಡು ಗಂಟು ಮಾಡ್ಕೊಂಡು ಕೊಳಸಕ್ಕೆ ದುಡ್ಡನ್ನ ಕನ್ನಡ ಬೇಕು, ನಾಚಿಕೆ ಆಗಲ್ವಾ? ಯಾವಳಗಾರ ವಿಶ್ ಮಾಡ್ಕೊಂಡು ನಮ್ಗೇನಾಗ್ಬೇಕು? ದುಡ್ಡು ಮಾಡಕ್ ಅಷ್ಟು ಈಸಿಯಾಗಿ ಕನ್ನಡ ಬಳಸೋರು ಇಂಥವಕ್ಕೆಲ್ಲ ಕನ್ನಡ ಬಳಸಲ್ಲ ಅಂದ್ರೆ ನೀವೆಂತ ಕನ್ನಡಿಗರು? ಇದೊಂದು ಬದುಕಿ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ. ನಾವ್ ಹೇಳ್ತಿರೋದಿಷ್ಟೇ, ನಿಮ್ಮ ಅಪ್ಪನ ಕಾಲದಿಂದನೂ ಕನ್ನಡಕ್ಕೆ ಅದರದೇ ಅಂತ ಹಿರಿಮೆ, ಕೀರ್ತಿ, ಗೌರವ ಮತ್ತೆ ಅದ್ರ ಲೆಕ್ಕಾಚಾರನೆ ಬೇರೆ ಇದೆ. ಅಂತ ಇತಿಹಾಸ ಇರೋ ಕನ್ನಡದ ಬಗ್ಗೆ, ಕನ್ನಡ ಹಾಡುಗಳ ಬಗ್ಗೆ ನಿಮಗೆ ಯಾಕೆ ಇಷ್ಟೊಂದು ಕೀಳು ಮಟ್ಟದ ಧೋರಣೆ? ಕನ್ನಡ ಹಾಡುಗಿನ್ನ ಇನ್ನೂ ಚೆನ್ನಾಗಿರುತ್ತೆ ಹಿಂದಿ ಹಾಡುಗಳು, ಅಥವಾ ಕನ್ನಡದಲ್ಲಿ ಒಳ್ಳೆ ಹಾಡುಗಳೇ ಇಲ್ವಾ? ಈ ಎರಡು ವಿಡಿಯೋದಲ್ಲಿ ಒಂದು ನೀವು ಸೂಕ್ಷ್ಮ ಗಮನಿಸಿದ್ರೆ, ಹೆಂಡತಿ ಜೊತೆ ಆಹಾರ ಬದಲಾಯಿಸ್ಕೊಂಡಿರೋದು, ಮಕ್ಕಳು ಇರೋದು ಒಂದು ಬಿಟ್ರೆ, ಈ ಎರಡು ವಿಡಿಯೋಸ್ ಅಲ್ಲಿ